ಸೊ ನಮ್ಮ ಹಿಂದಿನ ವೀಡಿಯೋಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಹೇಳಿದ್ವಿ. ಈ ವಿಡಿಯೋಲಿ ಕೀಟೋಜೆನಿಕ್ ಡಯಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೀಟೋಜೆನಿಕ್ ಡಯಟ್ ಅಂದರೆ ಅದು ಒಂದು ಕಾರ್ಬೋಹೈಡ್ರೇಟ್ಸ್ ಕಡಿಮೆ ತಿನ್ನೋ ಡಯಟ್, ಲೋ ಕಾರ್ಬೋಹೈಡ್ರೇಟ್ಸ್ ಹೈ ಫ್ಯಾಟ್. ಕಾರ್ಬೋಹೈಡ್ರೇಟ್ಸ್ ತಿನ್ನೋದನ್ನ ಕಡಿಮೆ ಮಾಡಿದ್ದೀವಿ ಅಂದರೆ ಇನ್ನು ಎನರ್ಜಿ ಸೋರ್ಸ್ ಏನಾದ್ರು ಬೇಕಲ್ವ, ಸೊ ಫ್ಯಾಟಿಂದ ನಮಗೆ ಆ ಎನರ್ಜಿನ ನಾವು ಪಡ್ಕೋಬೇಕು. ಕಾರ್ಬೋಹೈಡ್ರೇಟ್ಸ್ ಕಡಿಮೆ ತಿಂದಾಗ ನಮ್ಮ ಬಾಡಿ ಇದುವರೆಗೂ ಗ್ಲುಕೋಸಲ್ಲಿ ಓಡ್ತಾ ಇತ್ತು, ಈಗ ಕಾರ್ಬೋಹೈಡ್ರೇಟ್ಸಿಂದ ಎನರ್ಜಿ ಬರ್ತಾ ಇಲ್ಲ ಅಂದಾಗ ಅದು ಆಲ್ಟರ್ನೇಟಿವ್ ಎನರ್ ವ್ಯವಸ್ಥೆ ಮಾಡ್ಕೊಳ್ಳೇಬೇಕು. ಸೊ ನೀವೇನು ತಿಂತಾ ಇದ್ದೀರಾ ಆ ಫ್ಯಾಟ್ಸಿಂದ ಎನರ್ಜಿ ತೊಗೊಳುತ್ತೆ, ನಿಮ್ಮ ಬಾಡಿ ಫ್ಯಾಟ್ ಬರ್ನಿಂಗ್ ಮೆಷಿನ್ ಆಗಿ ಚೇಂಜ್ ಆಗುತ್ತೆ. ಗ್ಲುಕೋಸ್ ಕಡಿಮೆ ಇದ್ದಾಗ ಲಿವರ್ ಫ್ಯಾಟ್ನ ತೊಗೊಂಡು ಕೀಟೋನ್ ಬಾಡೀಸ್ನ ರಿಲೀಸ್ ಮಾಡುತ್ತೆ. ಈ ಕೀಟೋನ್ ಒಂದು ಆಲ್ಟರ್ನೇಟಿವ್ ಫ್ಯೂಯಲ್ ಸೋರ್ಸ್, ಅದರಿಂದ ಬರೋ ಎನರ್ಜಿಯಿಂದ ನಿಮ್ಮ ಬಾಡಿ ನಡೀತಾ ಇರುತ್ತೆ. ಸೊ ನೀವು ಫ್ಯಾಟ್ ಬ್ರೇಕ್ ಡೌನ್ ಮಾಡ್ತಾ ಇರೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಕೂಡ ಆಗ್ತಾ ಇದೆ. ಸೊ ಈ ಪ್ರೋಸೆಸ್ ಆಗಬೇಕು ನಿಮ್ಮ ಬಾಡೀಲಿ ಅಂದರೆ ನೀವು ಕಡಿಮೆ ಕಾರ್ಬೋಹೈಡ್ರೇಟ್ಸ್ ಮತ್ತು ಪ್ರೋಟೀನ್ಸ್ನ ತಿನ್ನಬೇಕು. ಕಡಿಮೆ ಅಂದರೆ ಎಷ್ಟು ತಿನ್ನಬೇಕು ಅಂತ ಅಂದರೆ ಒಂದು ದಿನಕ್ಕೆ 50 ಗ್ರಾಮ್ಸ್ಗಿಂತ ಕಡಿಮೆ ಕಾರ್ಬೋಹೈಡ್ರೇಟ್ಸ್ ತಿನ್ನಬೇಕು. 50 ಗ್ರಾಮ್ಸ್ ಒಂದು ಮೀಲ್ಗಲ್ಲ, ಒಂದು ಕಂಪ್ಲೀಟ್ ದಿನಕ್ಕೆ 50 ಗ್ರಾಮ್ಸ್ಗಿಂತ ಕಡಿಮೆ, ಅದು ತುಂಬ ಕಡಿಮೆ ತಿನ್ನಬೇಕು. ಒಂದು ಫುಲ್ ಫ್ರೂಟ್ನು ತಿನ್ನಂಗಿಲ್ಲ ನೀವು, ಅಷ್ಟು ಕಡಿಮೆ. ಎಷ್ಟು ಕಾರ್ಬೋಹೈಡ್ರೇಟ್ಸ್ ಎಷ್ಟು ಗ್ರಾಮ್ ಇರುತ್ತೆ ಯಾವ ಫುಡ್ಡಲ್ಲಿ ನನಗೆ ಹೆಂಗೆ ಗೊತ್ತು ಅಂತ ಅಂದರೆ ಗೂಗಲ್ ಸರ್ಚ್ ಮಾಡಿ ಒಂದು ಆ್ಯಪಲ್ಲಿ ಎಷ್ಟು ಇರುತ್ತೆ ಅಂತ. ಸೊ ನಿಮ್ಮ ಆ ದಿನದ ಟೋಟಲ್ 50 ಗ್ರಾಮ್ಸ್ನ ಕ್ರಾಸ್ ಮಾಡಬಾರ್ದು. ಯಾಕೆ ಕ್ರಾಸ್ ಮಾಡಬಾರ್ದು ಅಂದರೆ ನೀವು 50 ಗ್ರಾಮ್ಸ್ನ ಕ್ರಾಸ್ ಮಾಡಿದರೆ ನಿಮ್ಮ ಬಾಡಿಗೆ ಬೇಕಾಗಿರೋ ಎನರ್ಜಿ ಎಲ್ಲ ಕಾರ್ಬೋಹೈಡ್ರೇಟ್ಸಿಂದಲೇ ಬಂದು ಹೋಗ್ತಿದೆ. ಸೊ ನಿಮ್ಮ ಬಾಡಿ ಫ್ಯಾಟ್ನ ಯೂಸ್ ಮಾಡ್ಕೊಳ್ಳಲ್ಲ. ಸೊ ಕೀಟೋಸಿಸಿಂದ ಆಚೆ ಬರುತ್ತೆ ಬಾಡಿ, ನಿಮಗೆ ವೆಯ್ಟ್ ನೀವು ಕಳ್ಕೊಳ್ಳಲ್ಲ, ನೀವು ಕೀಟೋಸಿಸ್ದ ಯಾವುದೇ ಅಡ್ವಾಂಟೇಜು ಸಿಗಲ್ಲ. ಕೀಟೋಜೆನಿಕ್ ಡಯಟ್ನ ಯಾರ್ಯಾರು ಮಾಡಬಾರ್ದು, ನೀವು ಡಯಾಬಿಟಿಕ್ ಪೇಷಂಟ್ ಆಗಿದ್ದರೆ ಕೀಟೋಜೆನಿಕ್ ಡಯಟ್ ಮಾಡಬಾರ್ದು, ಅಥವಾ ಹೈ ಬಿ ಪಿ ಇದ್ದರೆ ಮಾಡೋಂಗಿಲ್ಲ. ಆ್ಯಂಡ್ ಇಫ್ ಯು ಆರ್ ಅ ಬ್ರೆಸ್ಟ್ ಫೀಡಿಂಗ್ ಮದರ್, ನೀವು ಇಟ್ ಈಸ್ ಅಡ್ವೈಸ್ಡ್ ನಾಟ್ ಟು ಡೂ. ಸೊ ಅಡ್ವಾಂಟೇಜಸ್ ಏನು ಈ ಕೀಟೋಜೆನಿಕ್ ಡಯಟ್? ಮೊದಲೇ ಹೇಳ್ದಂಗೆ ಮೇಜರ್ ಅಡ್ವಾಂಟೇಜ್ ವೆಯ್ಟ್ ಲಾಸ್, ಫ್ಯಾಟ್ ಬರ್ನ್ ಮಾಡ್ತಾ ಇದೆ ಬಾಡಿ, ಸೊ ನಿಮ್ಮ ಬಾಡಿ ಫ್ಯಾಟ್ ಕಡಿಮೆ ಆಗುತ್ತೆ. ಆ್ಯಂಡ್ ಒನ್ ಸ್ಟಡಿ ಹೇಳುತ್ತೆ ಇಟ್ ರಿವರ್ಸಸ್ Type 2 Diabetes ಅಂತೆ, ಮತ್ತು ಮೆಂಟಲ್ ಫೋಕಸ್ ಇನ್ಕ್ರೀಸ್ ಆಗುತ್ತೆ, ಮತ್ತು ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನಿತ್ತು ರನ್ನಿಂಗ್ ಅಥವಾ ಯಾವುದೇ ಸ್ಪೋರ್ಟ್ಸ್ ಆಗಿರ್ಬೋದು ನಿಮ್ಮ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಆಗುತ್ತೆ, ಬೇಗ ಸುಸ್ತಾಗಲ್ಲ. ನಮ್ಗೆ ಗೊತ್ತಿರೋ ಥರನೇ ಕಾರ್ಬೋಹೈಡ್ರೇಟ್ಸ್ಗಿಂತ ಫ್ಯಾಟ್ ತುಂಬ ಕ್ಯಾಲ್ರಿ ಡೆನ್ಸ್ ಆಗಿರುತ್ತೆ, ತುಂಬ ಎನರ್ಜಿ ಲಿಬ್ರೇಟ್ ಮಾಡುತ್ತೆ ಫ್ಯಾಟ್ಸ್. ಸೊ ಅದರಿಂದ ನಿಮ್ಮ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಆಗುತ್ತೆ, ಈ ಆ್ಯಕ್ನಿ ಪಿಂಪಲ್ಸ್ ಇವೆಲ್ಲ ರೆಡ್ಯೂಸ್ ಆಗುತ್ತೆ. ಇದು ನಾನು ಅಬ್ಸರ್ವ್ ಮಾಡಿದಂಗೆ, ನಂಗೆ ತುಂಬ ಪಿಂಪಲ್ ಪ್ರಾಬ್ಲಮ್ ಇತ್ತು, ನಾನು ಕೀಟೋಜೆನಿಕ್ ಡಯಟ್ ಫಾಲೋ ಮಾಡಿದ್ಮೇಲೆ ಇಟ್ ಗಾಟ್ ರೆಡ್ಯೂಸ್ಡ್. ಅನ್ಫಾರ್ಚುನೇಟ್ಲಿ ನಾನು ತುಂಬ ದಿನ ಫಾಲೋ ಮಾಡಲಿಲ್ಲ, ಬಿಕಾಸ್ ಟ್ರಾವೆಲ್ ಮಾಡ್ತಾ ಇದ್ದೆ, ಫುಡ್ ಹ್ಯಾಬಿಟ್ಸ್ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಬಟ್ ನೀವು ಫಾಲೋ ಮಾಡಿದರೆ ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಕೆಲವು ಜನಗಳು ತುಂಬ ಅಡಿಕ್ಟ್ ಆಗಿರ್ತಾರೆ ಶುಗರ್ಗೆ, ಸ್ವೀಟ್ಸ್, ಶುಗರಿ ಐಟಮ್ಸ್ ಅಥವಾ ಶುಗರಿ ಡ್ರಿಂಕ್ಸ್, ಇವಕ್ಕೆಲ್ಲ ತುಂಬ ಅಡಿಕ್ಟ್ ಆಗಿರ್ತಾರೆ. ಈ ಕೀಟೋಜೆನಿಕ್ ಡಯಟ್ ಫಾಲೋ ಮಾಡೋದ್ರಿಂದ ನಿಮ್ಮ ಬಾಡಿ ಇದು ಶುಗರ್ ಕ್ರೇವಿಂಗ್ಸ್ ಕಡಿಮೆ ಆಗುತ್ತೆ. ಸೊ ಇಷ್ಟೊಂದು ತಿನ್ನಬಾರ್ದು ಕಾರ್ಬೋಹೈಡ್ರೇಟ್ಸ್ ಇರೋದನ್ನ ಅಂದರೆ ಮೇಜರ್ ನಾವು ತಿಂತಾ ಇರೋ ಎಲ್ಲ ಫುಡ್ಸಲ್ಲೂ ಕಾರ್ಬ್ಸ್ ಇರುತ್ತೆ. ಬಟ್ ತಿನ್ನಂಗಿಲ್ಲ ಅವನ್ನೆಲ್ಲ ಅಂದಮೇಲೆ ಇನ್ನೇನು ತಿನ್ನೋದು ಅಂತಂದರೆ ಮೀಟ್ಸ್. ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ನೀವು ಎಷ್ಟು ಬೇಕಿದ್ರೂ ಮೀಟ್ ತಿನ್ಬೋದು, ಫ್ಯಾಟ್ ಇರೋ ಮೀಟ್ನೇ ಚೂಸ್ ಮಾಡಿ ಅಂತ ಹೇಳ್ತಾರೆ. ಎಗ್ಸ್ ತಿನ್ಬೋದು, ಮತ್ತು ವೆಜಿಟೇಬಲ್ಸ್ ಇದೆ, ತರಕಾರಿಗಳು, ಮಣ್ಣಿಂದ ಮೇಲೆ ಬೆಳೆಯೋ ತರಕಾರಿಗಳು ತಿನ್ನಿ ಅಂತಾರೆ. ಈ ಆಲೂಗಡ್ಡೆ ಇವೆಲ್ಲ ಕಾರ್ಬ್ಸ್ ಜಾಸ್ತಿ ಇರುತ್ತೆ, ಸೊ ಅದನ್ನ ಅವಾಯ್ಡ್ ಮಾಡಿ. ಸೊ ಕೀಟೋಜೆನಿಕ್ ಡಯಟ್ ಅವರು ಯಾವ ವೆಜಿಟೇಬಲ್ಸ್ ತಿನ್ಬೋದು ಅಂತ ಸರ್ಚ್ ಮಾಡಿ. ಓವರ್ಆಲ್ ಸಮ್ಮರಿ ಹೇಳಬೇಕು ಅಂದರೆ ನಿಮ್ಮ ಕ್ಯಾಲರಿ ಏನಿರುತ್ತೆ, 3000 ಕ್ಯಾಲ್ರಿ ಡಯಟಲ್ಲಿದ್ದರೆ ನೀವು 10% ಆಫ್ ಯುವರ್ ಡೈಲಿ ಕ್ಯಾಲ್ರೀಸ್ ಅಂದರೆ 300 ಕ್ಯಾಲ್ರೀಸ್ ಮಾತ್ರ ನಿಮಗೆ ಕಾರ್ಬೋಹೈಡ್ರೇಟ್ಸಿಂದ ಬರಬೇಕು, ಇನ್ನು 20% ಪ್ರೋಟೀನಿಂದ ಬರಬೇಕು. ಸೊ ನಾನು ಬಾಡಿ ಬಿಲ್ಡಿಂಗ್ ಮಾಡ್ತಾ ಇದ್ದೀನಿ, ನಂಗೆ ತುಂಬ ಪ್ರೋಟೀನ್ ತಿಂತೀನಿ ಅಂತ ಅಂದರೆ ಪ್ರೋಟೀನ್ ಕೂಡ ಬ್ರೇಕ್ ಡೌನ್ ಆಗಿ ಗ್ಲುಕೋಸ್ ಆಗುತ್ತೆ. ಸೊ ನಿಮ್ಮ ಕೀಟೋಸಿಸಿಂದ ಆಚೆ ಬರುತ್ತೆ ಬಾಡಿ, ನಿಮ್ಗೆ ಈ ಬೆನಿಫಿಟ್ ಸಿಗಲ್ಲ. ಸೊ 20% ಆಫ್ ಕ್ಯಾಲ್ರೀಸ್ ಮಾತ್ರ ಪ್ರೋಟೀನಿಂದ ಬರಬೇಕು, ಇನ್ 70% ಏನಿದೆ ಅದು ಫ್ಯಾಟಿಂದನೇ ಬರಬೇಕು. ಹೆಲ್ತಿ ಫ್ಯಾಟ್ಸ್ ಆಗಿರಬೇಕು, ಅದು ಆ್ಯನಿಮಲ್ ಫ್ಯಾಟ್ ಆಗಿರ್ಬೋದು ಅಥವಾ ಬೆಣ್ಣೆ, ತುಪ್ಪ, ಮಿಲ್ಕ್, ಕ್ರೀಮ್, ಚೀಸ್, ಕೊಕೊನಟ್ ಆಯಿಲ್, ಆಲಿವ್ ಆಯಿಲ್, ಇವೆಲ್ಲ ಹೆಲ್ತಿ ಫ್ಯಾಟ್ಸ್, ಇನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೋಬೋದು. ಕೀಟೋಜೆನಿಕ್ ಡಯಟ್ ಒಂದು ತುಂಬ ಎಫೆಕ್ಟಿವ್ ಡಯಟ್, ನಿಮ್ಮ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಿಂದ. ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಇನ್ಫಾರ್ಮೇಷನ್ ಶೇರ್ ಮಾಡಿ. ಇನ್ನೂ ಹೆಲ್ತ್ ರಿಲೇಟೆಡ್ ವೀಡಿಯೋಸ್ ಇದೆ ಈ ಸೀರೀಸಲ್ಲಿ, ಚಾನಲ್ನ ಫಾಲೋ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ.